ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ವಿಕೆಟ್ ಟೆಕ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ನಾನೇ ವಿಡಿಯೋದಲ್ಲಿ ನಿಮಗೆ ಏನು ಕೊಟ್ಟಿದ್ದೀನಿ ಅಂದರೆ, ನನಗೆ ಒಂದು ಗಿಫ್ಟ್ ಬಂದಿದೆ. ಇನ್ಫಿನಿಕ್ಸ್ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಬಂದಿದೆ. ಆ ಗಿಫ್ಟು ಏನು ಅಂತ ತೋರಿಸ್ತೀನಿ. ಅದರೊಳಗಡೆ ಏನಿದೆ ಅದನ್ನು ಅನ್ಪ್ಯಾಕ್ ಮುಖಾಂತರ ನಾನು ಒಂದು ಪ್ಯಾಕೆಟ್ ಬಂದಿದೆ ನೋಡಿ ಫ್ರೆಂಡ್ಸ್. ಇದೆ ಅದರೊಳಗೆ ಏನಿದೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಸಬ್ಸ್ಕ್ರೈಬ್ ಆದಾಗ ಅದ್ರ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋನ ಲೇಟೆಸ್ಟಾಗಿ ಅಪ್ಲೋಡ್ ಮಾಡಿರೋಣ ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇನ ನನಗೆ ಇನ್ಫಿನಿಕ್ಸ್ ಕಡೆಯಿಂದ ಬಂದಿರೋ ಪ್ಯಾಕೇಜು. ಇನ್ಫಿನಿಕ್ಸ್ ಮೊಬೈಲ್ಸ್ ಅವ್ರ ಕಡೆಯಿಂದ ಕೊರಿಯರ್ ಮಾಡಿದ್ದಾರೆ ನನಗೆ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಡೀಟೇಲ್ಸು ಇಲ್ಲಿದೆ ನೋಡಿ ಫ್ರೆಂಡ್ಸ್. ಕಾಣ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಕ್ಯಾಮ್ರಾ ಚಿಕ್ಕದು. ಸೊ ನೋಡಿ ಫ್ರೆಂಡ್ಸ್, ಇದು ನಂದು ಆಧಾರ್ ಡೀಟೇಲ್ಸು. ಜಿಯೋ ಮೊಬೈಲ್ಸ್ ಅವ್ರ ಕಡೆಯಿಂದ ಇದು ಕೊರಿಯರ್ ಆಗಿದೆ ನನಗೆ. ಇನ್ಫಿನಿಕ್ಸ್ ಅವರು ನನಗೆ ಇದನ್ನು ಕಳಿಸಿರೋದು, ಇನ್ಫಿನಿಕ್ಸ್ ಮೊಬೈಲ್ಸ್ ಅವರು. ಮತ್ತು ಇದರೊಳಗಡೆ ಏನಿದೆ ಅಂತ ನಾನು ಅವಾಗಲೇ ನೋಡಿದ್ದೀನಿ, ಚೆಕ್ ಮಾಡಿದ್ದೀನಿ. ಮತ್ತು ಅದು ಹೇಗಿತ್ತು ಅಂತ ಅಂದಾಗ ಹಾಗೇ ಪ್ಯಾಕ್ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ಇದನ್ನು ಅವರು ತುಂಬ ಪ್ರೊಫೆಷ್ನಲ್ ಆಗಿ ಇದನ್ನು ಪ್ಯಾಕ್ ಮಾಡೋಕ್ಕೆ ಹೋಗಿಲ್ಲ, ತುಂಬ ಸಿಂಪಲಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ನನಗೆ. ಮತ್ತು ಇದು ಬಂದಿರೋದು ನನಗೆ ಹರಿಯಾಣದಿಂದ ಫ್ರೆಂಡ್ಸ್. ಬನ್ನಿ ಇದರೊಳಗಡೆ ಏನಿದೆ ಅಂತ ಓಪನ್ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದೇನೆ ಇದು ಪೇಪರ್ದು. ಸೊ ಇದ್ರೊಳಗಡೆ ಏನು ದೊಡ್ಡದೇನು ಇಲ್ಲ, ಒಂದು ಟೀ ಶರ್ಟ್ ಕಳಿಸಿದ್ದಾರೆ ಅಷ್ಟೇ. ತುಂಬಾ ಚೆನ್ನಾಗಿದೆ ಟೀ ಶರ್ಟು, ಬ್ಲ್ಯಾಕ್ ಕಲರು, ಪ್ಲೈನ್ ಇದೆ. ಮತ್ತು ಮಧ್ಯದಲ್ಲಿ ಒಂದೇ ಒಂದು ಪಿಕ್ಚರ್ ಇದೆ ನೋಡಿ ಫ್ರೆಂಡ್ಸ್. ಎಕ್ಸ್ ಬಾಯ್ ಅಂತ ಇದು ಸಿಂಬಲ್ಲು, ಎಕ್ಸ್ ಬಾಯ್ ಸಿಂಬಲ್ ಇದು. ಎಕ್ಸ್ ಅಂತ ಇಲ್ಲಿದೆ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ನಾನು ಯೂಸ್ ಮಾಡಿದ್ದೀನಿ ಶರ್ಟ್ನ, ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ. ಮತ್ತು ಎಕ್ಸ್ಪೆಂಡಬಲ್ ಇದೆ ಇದು ನೋಡಿ ಫ್ರೆಂಡ್ಸ್. ಎಲಾಸ್ಟಿಕ್ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇನ್ಫಿನಿಕ್ಸ್ ಅಂತ ಇಲ್ಲಿದೆ, ಇನ್ಫಿನಿಕ್ಸ್ ಅಂತ ಬರೆದಿದ್ದಾರೆ ಇಲ್ಲಿ ಫ್ರೆಂಡ್ಸ್. ಇದು ಸೈಜ್ ಬಂದು ತುಂಬಾ ದೊಡ್ಡದು, XXL ಅಂತ, ತುಂಬಾ ದೊಡ್ಡ ಸೈಜು XXL. ಮತ್ತು ಚಿಕ್ಕದು ಕೂಡ ಅಲ್ಲ ಟೀ ಶರ್ಟು. ಇದನ್ನು ನಾನು 2 ಡೇಸ್ ಬ್ಯಾಕು ರಿಸೀವ್ ಮಾಡಿದ್ದೀನಿ. ಇವಾಗ ಇದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್, ಅನ್ಪ್ಯಾಕು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಶರ್ಟು, ತುಂಬಾ ಒಳ್ಳೆ ಕ್ವಾಲಿಟಿ ಇದೆ. ಮತ್ತು ನಾನು ಲೇಟಾಗಿ ವಿಡಿಯೋನ ಹಾಕಿದ್ರಿಂದ ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಪ್ರಾಬ್ಲಮ್, ನನ್ನ ಚಾನಲ್ಗೆ ಸ್ಟ್ರೈಕ್ ಬಂದಿದ್ದರಿಂದ ಅಪ್ಲೋಡಿಂಗ್ ಕ್ಯಾನ್ಸಲ್ ಆಗಿತ್ತು. ಸೊ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವಾಗ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಇನ್ನು ಮುಂದೆ ರೆಗ್ಯುಲರಾಗಿ ಹಾಕ್ತೀನಿ ಫ್ರೆಂಡ್ಸ್. ಈಗ ನನ್ನ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್.